ಕೊಡುಗೆ ದೇವಾ, ಬಂಧು ಬಳಗವೆಲ್ಲ ನಿನ್ನ ಕೃಪೆಯೇ ದೇವಾ. ನನ್ನದಾಗಿ ನನ್ನದೇನು ಇಲ್ಲ, ಸರ್ವವೂ ನೀ ಕೊಟ್ಟ ದಾನ. ನನ್ನದಾಗಿ ನನ್ನದೇನು ಇಲ್ಲ, ಸರ್ವವೂ ನೀ ಕೊಟ್ಟ ದಾನ. ತನು ಮನವ ಅರ್ಪಿಸುವೆ ದೇವಾ, ಸ್ವೀಕರಿಸಿ ನೀ ಹರಸು ದೇವಾ. ರಾಧೆ ಕೃಷ್ಣ ಮುರಳೀಧರ, ಹೇ ಮಾಧವ. ಬಂದ ಚಂದನು ಚಂದ, ಲಕ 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 ಅಂದ ಅಂದನು ಅಲ್ಲ. ಕೂಡಿ ಕೊಂಡಾಡೋಣ, ಆಡಿ ಕೊಂಡಾಡೋಣ, ನಮ್ಮ ಈ ಬಾಲ ಗೋಪಾಲನ. ಬೆಳ್ಳಿ ಕಲ್ಲ ಕದ್ದ ಬೆಲ್ಲ ನಮ್ಮ ಮನಸ್ಸಲ್ಲ, ಬೆಳ್ಳಿ ಕಲ್ಲ ಕದ್ದ ಬೆಲ್ಲ ನಮ್ಮ ಮನಸ್ಸಲ್ಲ. ಚಿಕ್ಕ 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 ಬಂದ ಚಂದನು ಚಂದ, ಲಕ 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 ಅಂದ ಅಂದನು ಅಲ್ಲ. ಕದ್ದಾಳೆಲ್ಲ ತಮ್ಮ
ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ ಮನಸ್ಸಿನೊಳಗಿನ ಮಣಿ ಕಂಡಾಗಿ ಸಂತಸಗೊಂಡಾಗ ಮಕರ ಸಂಕ್ರಮ ದೀಪಾವಳಿಯು ನಾಡಿಗೆ ಬಂದಾಗ ಮನಸ್ಸಿನೊಳಗಿನ ಮಣಿ ಕಂಡಾಗಿ ಸಂತಸಗೊಂಡಾಗ ನಾನನ ಕವಿಯು ಶ್ರೀ ಮೃದುಮಂದ ಸ್ಮಿತ ಬಣ್ಣಿಸಲು ಎಲ್ಲ ಮರೆತು ಅಸತೋಮ ಸತ್ತಮ
अंबर से सूर्य बिछड़ता है, क्या कभी दिन बाती दीपक जलता है। कैसी है अनहोनी छोड़ गया जो तू, कैसे जिएंगे हम। तू ही किनारा, तू ही सहारा, तू जग सारा, तू ही हमारा सूरज, तू ही तारा। जय जयकारा स्वामी देना साथ हमारा। गली गली तेरी लाज जली, जियो रे बाहुबली।
भूतनाथमहं वन्दे सर्वलोकहिते रतं कृपानिधिं सदास्माकं गृहपीठां समारः ॐ भूतनाथाय नमः देहबलं वादबलं वादबलं देहबलं स्वामिये अय्यप्पो अय्यप्पो ശബരിഗിരി വാഴുന്ന സർവേശ്വര പ്രബലവര പന്തളാധിപകുമാര യോഗമെന്നും ഒന്നു കാണുവാൻ തവ പാദയുഗളമീ തരുണിക കകിലനാഥ പാദയുഗളമീ തരുണിക കകിലനാഥ ശിവമോഹിനി സുത അമരാതി വന്ദിത തവ കഥകളോടുവതു സുഹൃദം സുചരിത പൈതൽ പിറന്നിടാൻ ബഹുതപം ചെയ്യുകയാൽ ദൈവം രാജന്നു നിധി പോലൊരു നീ പാമൻ കഴുത്തിൽ കിലുന്ന മണി കണ്ടു നാമമന്നേകി അവരന്നു മണികണ്ഠ മാനാവിനവശവേദത്താൻ വൻപുലിപ്പാക്കൊണ്ടു വന്ന സുകുമാര അവസരയെടുക്കാൻ
ವಿತರಣೆಯ ವಿವರವನ್ನು ನೀಡಲಿಕ್ಕಿದ್ದೇವೆ. ಸಂಗೀತ ಕುರ್ಚಿ ಮಕ್ಕಳಿಗೆ ಪ್ರಥಮ ವಿಜೇತೆ ಚೈತ್ರ ಬಿ ಹಾಗೂ ದ್ವಿತೀಯ ಅಭಿಷ್. ಸಂಗೀತ ಕುರ್ಚಿ ಮಹಿಳೆಯರಿಗೆ ಪ್ರಥಮ ವಿಜೇತೆ ದಿವ್ಯಾ. ಪ್ಲೇ ಕಾರ್ಡ್ ಮಕ್ಕಳಿಗೆ ಪ್ರಥಮ ವಿಜೇತೆ ಪ್ಲೇ ಕಾರ್ಡ್ ಮಹಿಳೆಯರಿಗೆ ಪ್ರಥಮ ವಿಜೇತೆ ಶರ್ಮಿಳಾ ವಾಸುದೇವ ಹಾಗೂ ದ್ವಿತೀಯ ವಿಜೇತೆ ಸುಧಾ ಎಂ. ಕಪ್ಪು ಕುಂಕುಮ ಕೆಂಪು ಕುಂಕುಮ ಬಾಯಿಪಾಠ ಸ್ಪರ್ಧೆ ಮಹಿಳೆಯರಿಗೆ ಪ್ರಥಮ ವಿಜೇತೆ ಸರಸ್ವತಿ ವಿ ಉಚಿಲ್. ಬಾಲಕಿಯರಿಗೆ ನಿಶ್ಚಿತ ಎ ಕೋಟೆಬಳಿ ತನಿಷ್ಕಾ ಆರ್ ಐಲಾ ದ್ವಿತೀಯ ಬಹುಮಾನ. ಗೂಟಕ್ಕೆ ಬಾಲೆಸೆತ ಪುರುಷರಿಗೆ ಪ್ರಥಮ ಬಹುಮಾನ ಪ್ರಕಾಶ್ ಕೋಟೆ. ಬಹುಮಾನವನ್ನು ಚಂದ್ರಶೇಖರ್ ಎಸ್ ಉಚಿಲ್ ಇವರು ನೀಡಬೇಕಾಗಿ ಕೇಳ್ಕೊಳ್ತಾ ಇದ್ದೇವೆ. ಲಿಂಬೆ ಚಮಚ ಬಾಲಕರು ಹೈಸ್ಕೂಲ್ ಪ್ರಥಮ ಬಹುಮಾನ ಶೋಭಿ ಶ್ರೀ ಉಚಿಲ್, ದ್ವಿತೀಯ ಬಹುಮಾನ ಕಿರಣ್. ಹಗ್ಗ ಜಗ್ಗಾಟ ಸ್ಪರ್ಧೆಯಲ್ಲಿ ಮಹಿಳೆಯ ತಂಡ ವಿಜೇತದು ಜಾನ್ವಿ ತಂಡ. ಹಗ್ಗ ಜಗ್ಗಾಟ ಪುರುಷರು ಪ್ರಥಮ ರಾಮ ತಂಡ. ಹಗ್ಗ ಜಗ್ಗಾಟ ಮಕ್ಕಳ ವಿಭಾಗ ಪ್ರಥಮ ಬಹುಮಾನ ಬೀಚ್ ಫ್ರೆಂಡ್ಸ್. లెక్కన ఈయన లెక్కిని ఇచ్చిందలెప్పులదే బక్కిర తిన్నెర పోడుకున్న కొప్పన పన్నదే నిన్ననే పొర్లేదు మైపూర మర్రాండు తేలిన పొర్దు బుడు అవసర ఉంటాడు ఐకాదే కాపుడే ఇచ్చేనే పంగు బుడు ರಾಜನ ಭಾಷೆಯ ನೆಚ್ಚಿನ ತಪ್ಪಾಂಡ ಇನ್ನೋಡೆ ಬೋಡಂಕು ಏಕೋನೆ ಬರೋಡು ಇಷ್ಟೇನೆ ತೆರಿಪಾಡ
ಕವಿತೆ ಅಮೃತೇಶ್ವರಿ ಅವರ ಕವಿತೆ. ಈ ಕವಿತೆಯಲ್ಲಿ ಅಮ್ಮನ ಜನ್ಮಸ್ಥಳ ವಳ್ಳಿಕಾವಿನಲ್ಲಿ ಯಾವುದರಿಂದ ತೊಯ್ದಿದೆ ಅಮ್ಮನ ಮಣ್ಣು. ದತ್ತನ ಎಂಬ ಕುಷ್ಠರೋಗಿಯ ಭ್ರೂಣವನ್ನ ಅಮ್ಮ ಏನು ಮಾಡಿದರು, ತನ್ನ ಸಹೋದರನ ಕ್ರೌರ್ಯತೆ ಹಾಗೂ ಅಮ್ಮನಿಗೆ ಅವನಿಂದ ಏನಾಯಿತು, ಸೋದರನಿಗೇನಾಯಿತು ಹಾಗೂ ಅಮ್ಮನಿಗೇನಾಯಿತು, ಸರ್ಪ ಗರುಡ ಏನು ಮಾಡಿದವು ಅಮ್ಮನಿಗೆ, ಹಾಗೂ ಸ್ವಾಮಿ ವಿವೇಕಾನಂದರು ಹೇಳಿದ ದಿವ್ಯವಾಣಿ ಏನು ಎಂಬುದು ಈ ಕವಿತೆಯಲ್ಲಿ ಅಡಕವಾಗಿದೆ. ಹಾಗೂ ನಮ್ಮೆಲ್ಲರ ಹಲವು ತರದ ದುಃಖಗಳಿಗೆ ದುಮ್ಮಾನಗಳಿಗೆ ಅಮ್ಮ ನಮಗೆ ತಂಪನ್ನು ನೀಡಲಿ ಅಂತ ಶ್ರೀ ಮಾತೆಯಲ್ಲಿ ಪ್ರಾರ್ಥಿಸುತ್ತಾ ಈ ಕವಿತೆಯನ್ನು ತಮ್ಮ ಮುಂದೆ ಹಾಡಬೇಕು. ಸುಮವೇ ಈ ಮಣ್ಣಲ್ಲಿ ಚಿಮ್ಮಿದ ನಿಧಿಯೇ ಅಮ್ಮಯ ಭಾಗ್ಯದ ಹೊನಲೆ ಹೋ ಸುಮವೇ ಈ ಮಣ್ಣಲ್ಲಿ ಮೊಗ್ಗಾಗಿ ಬಂದೆ, ನಗುವನ್ನು ಸೂಸುತ್ತ ನಿಂದೆ, ನಗುವನ್ನು ಸೂಸುತ್ತ ನಿನ ಜನ್ಮವೇ ಚಿನ್ಮಯಿ ರೂಪದಿ ನಿನ ಕಂಡರೆ, ಕುಗ್ರಾಮದೋಳು ನಿನ ಜನ್ಮವೇ ಕಣ್ಣೀರಲೆ ನಿನ್ನ ಬಾಲ್ಯವೇ ಹೋ ಸುಮವೇ ಈ ಮಣ್ಣಲ್ಲಿ ಚಿಮ್ಮಿದ ನಿಧಿಯೇ ನಮ್ಮಯ ಭಾಗ್ಯದ ಹೊನಲೆ. ವಳ್ಳಿ ಕಾವಿನ ಮಣ್ಣಿನ ಕಣ ಕಣ, ವಳ್ಳಿ ಕಾವಿನ ಮಣ್ಣಿನ ಕಣ ಕಣ ತೊಯ್ದಿದೆ ಅಮ್ಮನ ಕಣ್ಣೀರಲಿ, ಅಮ್ಮನ ಕಂಬನಿ ಧಾರೆಯಲಿ, ಅಮ್ಮನ ಕಂಬನಿ ಧಾರೆಯಲಿ. ಸೋದರನ ಕ್ರೌರ್ಯಕ್ಕೆ ಬಲಿಯಾದೆಯಾವೋ ಕರುಣಾಮಯಿ, ಗೃಹವನೇ ತೋರೆದೆಯ ಬಯಲಿಗೆ ಬಂದೆಯ, ಗೃಹವನೇ ತೋರೆದೆಯ ಬಯಲಿಗೆ ಬಂದೆಯ, ಕೃಷ್ಣ ಓ ಶ್ರೀ ಕೃಷ್ಣ, ಕೃಷ್ಣ ಓ ಶ್ರೀ ಕೃಷ್ಣ ಎನ್ನುತ್ತಲೀನಿ ಕಣ್ಣೀರ ಕಡಲಲಿ ನೊಂದೆಯ, ಕಣ್ಣೀರ ಕಡಲಲಿ ನೊಂದೆಯ. ನೆಲವೇ ಹಾಸಿಗೆ ಆಗಸವೇ ಹೊದಿಕೆ, ನೆಲವೇ ಹಾಸಿಗೆ ಆಗಸವೇ ಹೊದಿಕೆ, ನಿನಗಾಯಿತೇವೋ ಅಮೃತೇಶ್ವರಿ, ನಿನಗಾಯಿತೇವೋ ಅಮೃತೇಶ್ವರಿ. ಜಳ ಜಳ ಬಿಸಿಲಿನ ತಾಪದೊಳು, ಜಳ ಜಳ ಬಿಸಿಲಿನ ತಾಪದೊಳು ನಿನ್ನಯ ಮನವು ಧ್ಯಾನದೊಳು, ನಿನ್ನಯ ತನುವಿನ ನೋವನ್ನರಿತು ಬಂದಿತೆ ಸರ್ಪವು ನಿನ್ನೆಡೆಗೆ, ತಂಪನು ನೀಡಿತೆ ನಿನ್ನ ತನುವಿಗೆ, ನಿನ್ನಯ ಉದರದ ಹಸಿವನ್ನರಿತು ಹಾರುತ್ತ ಬಂದಿತೆ ಗರುಡವದು, ನೀಡಿತೆ ನಿನಗೆ ಮತ್ಸ್ಯವದು. ಹೂವೇ ಸುಮವೇ ಈ ಮಣ್ಣಲ್ಲಿ ಚಿಮ್ಮಿದ ನಿಧಿಯೇ ನಮ್ಮಯ ಭಾಗ್ಯದನಲಿ. ಸೋದರನ ಕ್ರೌರ್ಯಕ್ಕೆ ಗಗನದೆತ್ತರಕ್ಕೇರಲು ತ್ರಿಶೂಲವಾಣಿ ಹಿಡಿದೆಯ, ನುಡಿ ಮುತ್ತ ನುಡಿದೆಯ, ಸೋದರನ ಕೊನೆಯಾಗಲು ನುಡಿ ಮುತ್ತ ನುಡಿದೆಯ ಓ ಅಮೃತೇಶ್ವರಿ, ನುಡಿದಂತೆ ನಡೆಯಿತೆ ಸೋದರನ ಕೊನೆಯಾಯಿತೆ. ಕಣ್ಣೀರ ಗೆರೆಯು ತಲಿಪಿತನು ಬರಲು
ಮರುಗದಿರು ಮರುಗದಿರು ಓ ಮನವೇ ಮರುಗದಿರು ಮರುಗದಿರು ಓ ಮನವೇ ನಿನ ಪುತ್ರಿ ಕಸ್ತೂರಿ ಗರ್ಭದಲ್ಲಿ ಮರು ಜನ್ಮವಾಗಲು ಶಿವನೆಂಬ ನಾಮದಲ್ಲಿ ಕಂಗೊಳಿಸಲು ನುಡಿ ಮುತ್ತ ನುಡಿದಳೆ ಅಮೃತೇಶ್ವರಿ ನುಡಿದಂತೆ ನಡೆಯಿತೆ ಮರು ಜನ್ಮವಾಯಿತೇ ಓ ಅಮೃತೇಶ್ವರಿ ಋಣವೇ ತುಂಬಿಹಾದತ್ತನ ಕೋಷ್ಟವ ಋಣವೇ ತುಂಬಿಹಾದತ್ತನ ಕೋಷ್ಟವ ಎಳೆದೆಯೋ ನೀ ನಿನ್ನ ನಾಲಿಗೆಯಲಿ ಸ್ವಾಮಿ ವಿವೇಕಾನಂದರ ವಾಣಿ ಸ್ವಾಮಿ ವಿವೇಕಾನಂದರ ವಾಣಿ ದಿಠವಾಯಿತೇವೋ ಮನುಜರೇ ಓ ಭಕುತರೇ ಬೆಸ್ತರ ಕುಲದುಳು ಶಿಶುವೊಂದು ಜ್ವಲಿಸಲಿದೆ ಜಗಕ್ಕೆ ಜ್ಯೋತಿಯ ಬೆಳಗಲಿದೆ ದಿಠವಾಯಿತೆ ಓ ಭಕುತರೇ ಸಾವಿರ ವರುಷ ತೇಲುತ್ತಿದೆ ನಮ್ಮ ಜೀವನ ಪಂಚಭೂತದಲ್ಲಿ ಲೀನವಾಗುವ ಈ ತನುವಿಗೆ ಅರಿವನ ಬೆಳಕು ನೀಡು ಅಮೃತೇಶ್ವರಿ ಓ ಪರಾಶಕ್ತಿಯೇ ಓ ಅಮೃತೇಶ್ವರಿ ನಮೋ ನಮಃ राम जी की
ഉള്ളിലുള്ളവർ തമ്മിൽ പോലും സാങ്കേതിക വിദ്യകളുടെ സഹായത്താൽ പ്രണയിച്ചുകൊണ്ടിരിക്കുന്ന ഈ ആധുനിക യുഗത്തിലും മനുഷ്യ മനസ്സിൽ തുളുമ്പി നിൽക്കുന്ന രാധാകൃഷ്ണ പ്രണയ ലീലകളിലേക്ക്
ಸಿರಿ ಬಂಗಾರ ನೈಲೇ ಕಣ್ಣೋದ ನೈಲೇ ಸಿರಿ ಬಂಗಾರ ನೈಲೇ ನಲಿಪು ನೈಲೇ ಸಿರಿ ಬಂಗಾರ ನಲಿಪು ಸಿರಿ ಬಂಗಾರ ಓ ನೈಲೇ ನಲಿಪು ನೈಲೇ ನಲಿಪು ನೈಲೇ स्वामी देना साथ हमारा
ಅರ್ಪಿಸ್ತಾ ಇದ್ದೇವೆ. ಅವರು ಈ ಒಂದು ಶ್ರದ್ಧಾಂಜಲಿಯನ್ನು ಪೊನ್ನಂಬಲವಾಸ ಅಯ್ಯಪ್ಪ ಭಜನಾ ಮಂದಿರದ ವತಿಯಿಂದ ನೀಡ್ತಾ ಇದ್ದೇವೆ. ಸರ್ವ ಜನ ಸುಖಿನ ಭವಂತು. ಮಾತರನ ಬಾಳು ಕೊಲ್ಪಾವಡು ಪಣದು ಶ್ರೀ ಅಯ್ಯಪ್ಪ ಸ್ವಾಮಿ ಮಾತರನ ಲಕ್ಷಣ ಮಲ್ಪಡು ಪಣದು ಪ್ರಾರ್ಥನೆ ಶರಣಯ್ಯಪ್ಪ. ಶ್ರೀ ಪೊನ್ನಂಬಲವಾಸ ಅಯ್ಯಪ್ಪ ಭಜನಾ ಮಂದಿರ ಇದರ 24ನೇ ವಾರ್ಷಿಕ ಉತ್ಸವಕ್ಕೆ ನೃತ್ಯ ವೈವಿಧ್ಯ ಕಾರ್ಯಕ್ರಮಕ್ಕೆ ಅದರ ನಿರೂಪಣೆಯನ್ನು ಮಾಡಿದಂತ ಚಂದ್ರಿಕಾ ರೈ ಸಂಕುಲಿಗೆ ಹಾಗೂ ಪ್ರವೀಣ್ ಬಸ್ತಿ ಹಾಗೂ ಹೊಸಗೂರಿನ ವಿದ್ಯಾಧರ್ ಶೆಟ್ಟಿ ಇವರಿಗೂ ನಾವು ಪೊನ್ನಂಬಲವಾಸ ಅಯ್ಯಪ್ಪ ಭಜನಾ ಮಂದಿರದ ವತಿಯಿಂದ ತುಂಬು ಹೃದಯದ ಧನ್ಯವಾದವನ್ನು ಅರ್ಪಿಸುತ್ತಿದ್ದೇವೆ.